ದೃಶ್ಯ ಭಾಗ ಒಂದು ಸಿನಿಮಾನ ನೀವು ಅದನ್ನ ಅದರ ರೈಟ್ಸ್ನ ಪರ್ಚೇಸ್ ಮಾಡಿ ರವಿ ಸರ್ಗೆ ಗಿಫ್ಟ್ ಮಾಡಬೇಕು ಅನ್ನೋ ಇಂಟೆನ್ಷನ್ ಇತ್ತು ಅನ್ನೋದನ್ನ ಕೇಳಿದೀವಿ, ಅದ್ರ ಬಗ್ಗೆ ಹೇಳಿ. ದೃಶ್ಯ ಒನ್ ಆಕ್ಚುಲಿ ದೃಶ್ಯ ಒಂದು ಆ್ಯಕ್ಚುಲಿ ಸ್ಟಾರ್ಟ್ ಆಗಿದೆ ಇಲ್ಲಿ ಅಂದರೆ ಮಾಣಿಕ್ಯ ಚಿತ್ರ ಶೂಟಿಂಗಲ್ಲಿ ಒಂದು ಫೈಟ್ ಸೀಕ್ವೆನ್ಸ್ ಇದೆ, ರಮ್ಯಾ ಕೃಷ್ಣನ್ ಅವರು ಸಾಯ ಸೀನ್ ಅದು, ಆ ಮದುವೆದು ಒಂದು ಎಪಿಸೋಡಲ್ಲಿ ಫಸ್ಟ್ ಟೈಮ್ ನಾನು ಆವಾಗ ಅಣ್ಣನಿಗೆ, ಅಣ್ಣ ಇದು ಯಾವುದೋ ಮಲಯಾಳಂ ಪಿಕ್ಚರ್ ಬಂದಿದೆಯಂತೆ, ಹೀಗಿದೆಯಂತೆ, ಏನೋ ಕತೆ ಹೇಳಿದ್ರು ತುಂಬ ಚೆನ್ನಾಗಿದೆ ನೋಡಿ ಅಂದರು. ಅವ್ರು ಎರಡು ದಿನ ಮೂರು ದಿನ ತಿಳಿಸ್ಕೊಂಡೇ ಬಂದರು, ನೋಡ್ತೀನಿ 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 ಅಂತ. ಆಮೇಲೆ ಒಂದು ದಿವಸ ಏಯ್ ಹೇಳಿದೆ ತಾನೆ ಹೋಗೋ ಅಂತ ನಾನು ಬೈದರು, ಬಿಡಲಿಲ್ಲ ನಾನು ಆ್ಯಕ್ಚುಲಿ, ನೀವು ಒಂದ್ಸಲ ನೋಡಿ ಅಂತ. ಆವಾಗ ವಿ ಫೋರ್ಸ್ಡ್ ಹಿಮ್ ಅಲ್ಲಿ ರಾಕ್ಲೈನ್ ಮಾಲಲ್ಲೂ ಹೋಗಿ ಎಲ್ಲೋ ಹೋಗಿ, ಆವತ್ತು ಈವ್ನಿಂಗ್ ನಮ್ಮ ಶೂಟಿಂಗ್ ಮುಗಿಸಿದ್ಮೇಲೆ ನಾನೇ ರೆಡಿ ಮಾಡಿಸಿ ಹೋಗಿ ನೋಡಿ ಅಂತ ಹೇಳಿ ಅವಾಗ ಹೋಗಿ ನೋಡಿದ್ದವ್ರು ಸಿನಿಮಾನ. ಹೀ ಲವ್ಡ್ ಇಟ್. ಸೊ ಐ ಟೋಲ್ಡ್ ಹಿಮ್, ನಿಮ್ಮ ಇಷ್ಟ ಆಗಿದ್ರೆ ನಾನೇ ಪ್ರೊಡ್ಯೂಸ್ ಮಾಡ್ತೀನಿ, ಅದನ್ನು ಮಾಡಿ ನೀವು ಈ ಥರ ಪಾತ್ರಗಳಲ್ಲಿ ಮಾಡಬೇಕು ಅಂದ್ಬಿಟ್ಟು ಅಂತ. ಸೊ ಇನ್ವೇರಿಯಬಲಿ ಇನ್ನೊಬ್ರು ಫೋನ್ ಬಂತು, ಆಮೇಲೆ ನೀವು ಮಾತಾಡಿದ್ದೀರಿ ಅಂತ ಗೊತ್ತಾಯಿತು, ಬಟ್ ನಮಗೆ ಬಿಟ್ಕೊಟ್ರೆ ನಾವು ಮಾಡ್ತೀವಿ ಅಂದ್ಬಿಟ್ಟು, ಐ ಡೋಂಟ್ ನೋ. ಬಟ್ ನನಗೆ ಒಂದು ಕಂಡೀಷನ್ ಹಾಕಿದ್ದೆ ಅವಾಗ, ನಮ್ಮಲ್ಲಿ ರೈಟ್ಸ್ ಪರ್ಚೇಸ್ ಮಾಡ್ಬೇಕಾದ್ರೆ ಒಬ್ಬರು ಹೆಸರು ಹೇಳಿರ್ತಾರೆ, ಕೊಟ್ಟ ತಕ್ಷಣ ಬೇರೆ ಹೀರೋ ಒಳಗೆ ಬಂದ್ಬಿಡ್ತಾರೆ, ಈ ಥರ ಆಗಿದೆ. ಸೊ ನನ್ನ ಕಂಡೀಷನ್ ಏನಿದೆ, ಇವ್ರು ತಾನೇ ಮಾಡ್ತಾರೆ, ಅದಿದ್ದರೆ ಮಾತ್ರ ಹೇಳಿಲ್ಲ, ನಾನು ಮಾತು ಕೊಟ್ಟು ತಪ್ಪಾಗ್ಬಿಡುತ್ತೆ ಅಂತ. ಬಟ್ ಐ ಥಿಂಕ್ ಎವ್ರಿಬಡಿ ಕೆಪ್ಟ್ ಅಪ್ ಟು ದಿ ವರ್ಡ್ ಆ್ಯಂಡ್ ಯಾ ಇಯರ್ ಇಟ್ ಇಸ್ ನೌ.